ಶಾಖಹರಿ ಚಿತ್ರ ಕಳೆದ ವಾರ ಬಿಡುಗಡೆ ಆಗಿದೆ, ಕಳೆದ ಶುಕ್ರವಾರ. ಇವತ್ತು ನಿಮ್ಮ ಮುಂದೆ ನಾವು ಬರಲಿಕ್ಕೆ ಒಂದು ಕಾರಣ ಇದೆ. ಏನಂದರೆ, ಈ 5-6 ದಿನ, ಇವತ್ತು 7ನೇ ದಿನ, ಈ 7 ದಿನಗಳಲ್ಲಿ ಒಂದು ನಮಗೆ ತೃಪ್ತಿದಾಯಕವಾದ ಒಂದು ಜರ್ನಿಯನ್ನು ನಾವು ಮಾಡಿದ್ದೀವಿ. ಕರ್ನಾಟಕದ ಅನೇಕ ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆ ಆಗಿದೆ. ಎಲ್ಲೆಲ್ಲಿ ಬಿಡುಗಡೆ ಆಗಿದೆ ಅಲ್ಲೆಲ್ಲ ಒಳ್ಳೆಯ ಪ್ರತಿಕ್ರಿಯೆ ನಮಗೆ ಸಿಕ್ಕಿದೆ. ಚಿತ್ರ ನೋಡಿದ ಎಲ್ಲರೂ ಕೂಡ, ನಾನಂತೂ ಯಾವ ಊರಲ್ಲಿ ಇರ್ತೀನೋ, ಈ 7 ದಿನಗಳಲ್ಲಿ ಯಾವ್ಯಾವ ಊರಲ್ಲಿ ಇದ್ದನೋ ಆ ಊರಲ್ಲಿ ಪ್ರತಿದಿನ ಆ ಶೋಗೆ, ಒಂದು ಅಥವಾ 2 ಶೋಗೆ ಅಟೆಂಡ್ ಮಾಡಿದ್ದೀನಿ. ಚಿತ್ರಮಂದಿರಕ್ಕೆ ಬಂದ ಯಾವೊಬ್ಬ ಪ್ರೇಕ್ಷಕನು ನಿರಾಸೆಯಿಂದ ಅಥವಾ ಅಸಮಾಧಾನದಿಂದ ಹೊರಗೋಗಿಲ್ಲ. ಪ್ರತಿಯೊಬ್ಬರೂ ಕೂಡ ಸಂತೋಷದಿಂದ, ಒಂದು ಒಳ್ಳೆ ಸಿನಿಮಾ ಮಾಡಿದಾರಪ್ಪ ಇವರು ಅನ್ನುವ ಸಮಾಧಾನದಿಂದ ಹೊರಗಡೆ ಹೋಗಿದ್ದನ್ನ ನೋಡಿ ನನಗೆ ತುಂಬ ಸಂತೋಷ ಆಗಿದೆ. ಒಬ್ಬ ನಿರ್ಮಾಪಕ ಆಗಿ ಒಂದು ಸಾರ್ಥಕ ಭಾವ ನನ್ನಲ್ಲಿ ಇದೆ. ಇದು ಒಂದಾಯಿತು. ಇದರ ಇನ್ನೊಂದು ಮುಖ ಏನು ಅಂದರೆ, ನಾವೀಗ ಕಮರ್ಷಿಯಲ್ ವೈಸ್, ಕಲೆಕ್ಷನ್ ವೈಸ್ ನೋಡಿದರೆ ನಾವು ಅಷ್ಟೊಂದು ಸಮಾಧಾನಕರವಾಗಿ ಇಲ್ಲ. ಚಿತ್ರದ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ, ನಾವು ಹೆಚ್ಚು ಜನರನ್ನ ರೀಚ್ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಅದು ನಮ್ಮ ಅಸಾಮರ್ಥ್ಯ ಇರಬಹುದು, ಒಬ್ಬ ನಿರ್ಮಾಣ ಸಂಸ್ಥೆಯ ಲಿಮಿಟೇಷನ್ಗಳು ಇರಬಹುದು ಅಂತ ನನಗೆ ಅನಿಸ್ತಾ ಇದೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಬೇರೆ ಬೇರೆ ರೀತಿಯ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಜನರನ್ನ ರೀಚ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ವಿ, ರೀಚ್ ಆಗಿದ್ದೀವಿ ಕೂಡ. ಬೆಂಗಳೂರಿನಲ್ಲಂತೂ ತುಂಬ ಚೆನ್ನಾಗಿ ರೀಚ್ ಆಗಿದೆ. ಬೆಂಗಳೂರಿನಲ್ಲಿ ಥಿಯೇಟರ್ಗಳ ಸಂಖ್ಯೆ ಮತ್ತು ಶೋಗಳ ಸಂಖ್ಯೆ ಎರಡೂ ಕೂಡ ಜಾಸ್ತಿ ಆಗಿದೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನಾವು ಸ್ವಲ್ಪ ಹಿಂದಿದ್ದೀವಿ ಅನ್ನೋ ಫೀಲಿಂಗ್ ನಮಗಿದೆ. ಇದು ಇನ್ನೂ ಹೆಚ್ಚು ಜನರಿಗೆ, ಚಿತ್ರದ ಬಗ್ಗೆ ಅಂತೂ ಒಳ್ಳೆಯ ಅಭಿಪ್ರಾಯ ಇದೆ, ಆದರೆ ಇನ್ನೂ ಹೆಚ್ಚು ಜನರಿಗೆ ತಲುಪಬೇಕು. ಹಾಗೆ ತಲುಪಲಿಕ್ಕೆ ಏನು ಮಾಡಬೇಕು ಅಂದಾಗ, ನಮ್ಮ ಲಿಮಿಟೇಷನ್ನಲ್ಲಿ ನಮಗೆ ಬೇರೆ ಇನ್ಯಾವುದೂ ಕಾಣಲಿಲ್ಲ. ಆಪದ ಬಾಂಧವರಾಗಿ ಕಂಡವರು ನೀವೇ, ಮಾಧ್ಯಮದವರು ಸಮಾಜದ ಕಣ್ಣು. ಸಮಾಜ ಏನನ್ನೇ ನೋಡಿದರೂ ನಿಮ್ಮ ಮೂಲಕ ನೋಡುತ್ತೆ. ನೀವೇನು ತೋರಿಸ್ತೀರೋ ಅದನ್ನು ನೋಡುತ್ತೆ, ನೀವು ಹೇಳುವ ಮಾತನ್ನು ನಂಬುತ್ತೆ. ಆ ಒಂದು ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡು ಬಂದಿರುವ ಕರ್ನಾಟಕದ ಮಾಧ್ಯಮದವರು ನಮ್ಮ ಚಿತ್ರದ ಬಗ್ಗೆ, ಚಿತ್ರ ಹೇಗಿದೆಯೋ ಹಾಗೆ, ಈ ಚಿತ್ರ ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸಿದರೆ ಚೆನ್ನಾಗಿದೆ ಅಂತ ಜನರಿಗೆ ತಲುಪಿಸ್ಕೊಡ್ಬೇಕು ಅಂತ ಕೈಮುಗಿದು ವಿನಂತಿ ಮಾಡಲಿಕ್ಕೋಸ್ಕರ ಈ ಒಂದು ವಾರದ ನಂತರ ಇಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ಚಿತ್ರದ ಬಗ್ಗೆ, ಇನ್ನುಳಿದ ಸಂಗತಿಗಳ ಬಗ್ಗೆ ನಮ್ಮ ನಿರ್ದೇಶಕರು ಮತ್ತು ರಂಗಣ್ಣ ರಘು ಸರ್ ಇವರೆಲ್ಲರೂ ಮಾತಾಡ್ತಾರೆ. ನಾನು ವಿಶೇಷವಾದ ಕೃತಜ್ಞತೆಗಳನ್ನು ರಂಗಣ್ಣ ರಘು ಸರ್ ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ ಸರ್ಗೆ ಸಲ್ಲಿಸಬೇಕು. ಯಾಕೆಂದರೆ ಅವರು ಬಹು ಬೇಡಿಕೆಯ ನಟರು, ಪ್ರಸಕ್ತ ಕಾಲಮಾನದ ಬಹು ಬೇಡಿಕೆಯ ನಟರು. ಆದರೂ ಕೂಡ ನಾವು ಎಲ್ಲ ಹೊಸಬ್ರು ಸೇರಿ ಈ ಚಿತ್ರವನ್ನು ಮಾಡಿದ್ದೀವಿ ಅಂತ ವಿಶೇಷವಾದ ಪ್ರೀತಿ ಮತ್ತು ಕಾಳಜಿಯಿಂದ ನಮ್ಮ ಚಿತ್ರದ ಪ್ರಮೋಷನ್ಗೆ ಸಹಾಯ ಮಾಡ್ತಿದ್ದಾರೆ. ಏನೇ ಕೆಲಸಗಳಿದ್ದರೂ ಪ್ರಿಯಾರಿಟಿ ಮೇಲೆ ನಮಗೆ ನಾವು ಕರೆದಲ್ಲೆಲ್ಲ ಬಂದಿದ್ದಾರೆ, ನಾವು ಸಹಕಾರವನ್ನು ನೀಡಿದ್ದಾರೆ. ಇದಿಷ್ಟನ್ನು ತಮ್ಮ ಮುಂದೆ ಒಬ್ಬ ನಿರ್ಮಾಪಕನಾಗಿ ಅರಿಕೆ ಮಾಡಿಕೊಂಡು ರಂಗಣ್ಣ ರಘು ಸರ್ ಮತ್ತು ನಿರ್ದೇಶಕರು ಮಾತಾಡ್ತಾರೆ. ನಮಗೆ 90 ಥಿಯೇಟರ್ಗಳು ಅಲಾಟ್ ಆಗಿತ್ತು. ಬೇರೆ ಬೇರೆ ಕಾರಣಗಳಿಂದ ಅದರಲ್ಲಿ ತುಂಬ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಇದ್ದಿದ್ದರಿಂದ ಅಷ್ಟು ಥಿಯೇಟರ್ಗಳಲ್ಲಿ ಮೊದಲನೇ ವಾರ ರಿಲೀಸ್ ಆಗಲಿಕ್ಕೆ ಆಗಿರಲಿಲ್ಲ. ನಮ್ಮ ಡಿಸ್ಟ್ರಿಬ್ಯೂಟರ್ ಮುಂದೆ ಮುಂಬರುವ ದಿನಗಳಲ್ಲಿ ಆ ಎಲ್ಲ ಥಿಯೇಟರ್ಗಳು ಆ್ಯಡ್ ಆಗುತ್ತೆ ಅಂತ ಹೇಳಿದರು. ಹಾಗೆ ಸೇರ್ಕೊಳ್ತಾ ಇವತ್ತು 56 ಥಿಯೇಟರ್ಗಳಲ್ಲಿ ಆಗ್ತಾಯಿದೆ. ಹೆಚ್ಚು ಕಡಿಮೆ ಒಂದು 90 ಶೋಗಳ ಹತ್ರ ಪ್ರದರ್ಶನ ಆಗ್ತಾ ಇದೆ. ನಾನು ತುಂಬ ದೊಡ್ಡ ಸಂಗತಿಯನ್ನು ಕೇಳಿದ್ದೀನಿ. ನನಗೆ, ನಾನು ಅನುಭವದಲ್ಲಿ ಮತ್ತೆ
ತಿಳುವಳಿಕೆಯಲ್ಲಿ ಎರಡರಲ್ಲೂ ನಾನು ತುಂಬ ಚಿಕ್ಕವನು. ಆದರೆ ಆ ಒಂದು ಸೀಮಿತ ಅನುಭವ ಮತ್ತು ತಿಳುವಳಿಕೆಯ ಆಧಾರದ ಮೇಲೆ ಹೇಳೋದಾದರೆ, ಡಿಸ್ಟ್ರಿಬ್ಯೂಟ್ರಿಂದ ಏನೋ ನಮಗೆ ಹರ್ಡಲ್ ಆಗಿದೆ ಅಂತ ಅನಿಸ್ತಿಲ್ಲ. ಅನೇಕ ತುಂಬ ಚಿತ್ರಗಳು ಬಂದಿದ್ದಾವೆ, ಕಳೆದ ವಾರ ತುಂಬ ಚಿತ್ರಗಳು ರಿಲೀಸ್ ಆಗಿದ್ದಾವೆ. ಆಮೇಲೆ ಆಲ್ರೆಡಿ ಓಡ್ತಾ ಇರುವ ಚಿತ್ರಗಳು, ಉಪಾಧ್ಯಕ್ಷ ಇರಬಹುದು, ಕಾಟರ ಇರಬಹುದು, ಮತ್ತು ಬೇರೆ ಭಾಷೆಯ ಚಿತ್ರಗಳ ಅಭಿಮಾನಿಗಳು ಕೂಡ ಕರ್ನಾಟಕದಲ್ಲಿದ್ದಾರೆ, ಆ ಚಿತ್ರಗಳು ಇದ್ದಾವೆ. ಇದೆಲ್ಲದರ ಒತ್ತಡದಲ್ಲಿ ಸ್ವಲ್ಪ ತೊಡಕುಗಳು ಆಗಿದ್ದು ನಿಜ. ನಮ್ಮ ಚಿತ್ರದ ಕ್ಯಾಲಿಬರ್ ಏನಿತ್ತು, ಆ ಕ್ಯಾಲಿಬರ್ಗೆ ಸರಿಯಾದ ಸಂಖ್ಯೆಯಲ್ಲಿ ಥಿಯೇಟರ್ಗಳು ಸಿಗಲಿಲ್ಲ. ಅದಕ್ಕೆ ಸರಿಯಾಗಿ ಜನರನ್ನ ರೀಚ್ ಆಗಲಿಕ್ಕೆ ಆಗಲಿಲ್ಲ ಅನ್ನೋದು ನನ್ನ ಫೀಲಿಂಗು. ಅದರಲ್ಲಿ ನಮ್ಮದೇ ಫೇಲ್ಯೂರ್ ಇದೆ ಅಂತ ಅನಿಸುತ್ತೆ ನಮಗೆ. ಯಾಕೆಂದರೆ ಒಂದು ಚಿಕ್ಕ ನಿರ್ಮಾಣ ಸಂಸ್ಥೆ, ನಮ್ಮ ಸೀಮಿತ ಚೌಕಟ್ಟಿನಲ್ಲಿ ಏನೇನು ಮಾಡಲಿಕ್ಕೆ ಸಾಧ್ಯ ಆಗಿತ್ತೋ ಅದಷ್ಟನ್ನೇ ಮಾಡಿದ್ವಿ. ಒಂದು ದೊಡ್ಡ ಒಂದು ಬಸ್ ಕ್ರಿಯೇಟ್ ಆಗುವ ಹಾಗೆ ಆ ಥರದ್ದೇನೋ ಒಂದು ದೊಡ್ಡದೇನೋ ಮಾಡೋಕ್ಕೆ ಆಗಲಿಲ್ಲ ನಮಗೆ. ಬಹುಶಃ ಅದಕ್ಕಿರ್ಬೋದು, ಮುಂದಿನ ದಿನಗಳಲ್ಲಿ ತಾವೆಲ್ಲ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚು ಜನರನ್ನ ರೀಚ್ ಆಗ್ತೀವಿ ಅನ್ನೋ ವಿಶ್ವಾಸ ಇದೆ. ಹಾಂ ಸರ್. ಇಲ್ಲ, ಅದು ನೀವು ಹೇಳ್ತಿರೋದು ನಿಜ ಇದೆ ಸರ್. ಈಗ ಸ್ಯಾಟಲೈಟ್ ಇರ್ಬೋದು, ಓ ಟಿ ಟಿ ಇರ್ಬೋದು, ತುಂಬ ಪ್ಲಾಟ್ಫಾರ್ಮ್ಗಳ ಜೊತೆ ಡಿಸ್ಕಷನ್ ನಡೀತಾ ಇದೆ, ಅವರಾಗೆ ಅಪ್ರೋಚ್ ಮಾಡಿರುವ ಸಂದರ್ಭ ಕೂಡ ಇದೆ. ಆದರೆ ಒಂದು ಅಂಶ ಇಲ್ಲಿ ಗಮನಿಸಬೇಕು ಏನು ಅಂದರೆ, ನಮ್ಮದು ಪಕ್ಕಾ ಥಿಯೇಟರ್ ಸಿನಿಮಾ, ಅನಿವಾರ್ಯಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲಿ ನೋಡ್ಬೋದು ಬಿಟ್ಟರೆ ಇದರ ನಿಜವಾದ ಸಾರವನ್ನು ಸತ್ವವನ್ನು ಅನುಭವಿಸಬೇಕು ಅಂದರೆ ಥಿಯೇಟರ್ನಲ್ಲೇ ನೋಡಬೇಕು. ಇದು ಪಕ್ಕಾ ಥಿಯೇಟರ್ ಸಿನಿಮಾ ಆಗಿರೋದ್ರಿಂದ ನಾವು ಜನ ಥಿಯೇಟರ್ನಲ್ಲೇ ನೋಡಲಿ ಅಂತ ಅಪೇಕ್ಷೆ ಪಡ್ತೀವಿ ಸರ್. ಸರ್, ನಾವು ಹಾಗೆ ಅನ್ಕೊಂಡಿದ್ವಿ ಸ್ವಲ್ಪ ಕ್ಲಾಸ್ ಸಿನಿಮಾ ಆ ಥರದ ಆಡಿಯನ್ಸ್ ಮಾತ್ರ ನೋಡ್ತಾರೆ ಅಂತ. ಆದರೆ ವಾಸ್ತವ ಏನು ಅಂದರೆ, ನಾವು ಕೆಲವೊಂದು ಚಿಕ್ಕ ಚಿಕ್ಕ ಊರುಗಳಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದಲ್ಲೆಲ್ಲ, ಉದಾಹರಣೆಗೆ ಬೈಲಹೊಂಗಲ ಇರ್ಬೋದು, ಭದ್ರಾವತಿ ಇರ್ಬೋದು, ಈ ಥರ ಚಿಕ್ಕ ಚಿಕ್ಕ ಊರುಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ. ವರ್ಡ್ ಆಫ್ ಮೌತಿಂದನೇ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಮತ್ತು ಕೆಲವೊಂದು ಸೀನ್ನಲ್ಲಿ ತುಂಬ ಚಪ್ಪಾಳೆ ಸಿಳ್ಳೆಗಳೆಲ್ಲ ಕೇಳ್ತಾ ಇದ್ದೀವಿ. ಈವನ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ ಚಪ್ಪಾಳೆ ಸಿಳ್ಳೆಗಳ ಶಬ್ದಗಳನ್ನ ಕೇಳಿದಾಗ ತುಂಬ ರೋಮಾಂಚನ ಆಗುತ್ತೆ. ಹಾಗಾಗಿ ನಮ್ಮ ಏನೊಂದು ಯೋಚನೆ ಇತ್ತು ಅದನ್ನು ಮೀರಿಯೂ ಈ ಚಿತ್ರ ಬಂದಿದೆ, ಔಟ್ಪುಟ್ ಆಗಿದೆ. ಕ್ಲಾಸ್ ಸಿನಿಮಾ ಏನಲ್ಲ ಇದು, ಒಂಥರ ಮಾಸ್ ಸಿನಿಮಾನೇ. ಆ ಥರದ ರೆಸ್ಪಾನ್ಸೇ ಸಿಕ್ಕಿದೆ ನಮಗೆ. ಎಲ್ಲರಿಗೂ ನಮಸ್ತೆ. ಸರ್ ಆಗಲೇ ಒಂದು ಪ್ರಶ್ನೆ ಕೇಳಿದ್ರು, ಅಂದರೆ ಏನಕ್ಕೆ ರೀಚ್ ಇಷ್ಟೆಲ್ಲ ಪಬ್ಲಿಸಿಟಿ ಇದ್ರೂ ಏನಕ್ಕೆ ಇನ್ನು ಜನ ರೀಚ್ ಮಾಡೋಕ್ಕಾಗ್ತಿಲ್ಲ ಅಂತ. ಅದಕ್ಕೊಂದು ಸಣ್ಣ ನಮ್ಮಲ್ಲಾದ ಒಂದು ಇದು ಹೇಳ್ತೀನಿ. ಅಂದರೆ ಏನಂದರೆ, ನಮ್ದು ಇದೊಂದು ಕ್ಲಾಸ್ ಸಿನಿಮಾ ಅಂತ ಅಂದ್ಕೊಂಡೆ ನಾವು ಒಂದಿಷ್ಟು ಸೀಮಿತ ಜನಕ್ಕೆ, ಮತ್ತು ಆಮೇಲೆ ನಮ್ಮದೇ ಆದ ಒಂದು ಟಾರ್ಗೆಟ್ ಆಡಿಯನ್ಸ್ ಅಂತ ನಾವು ಮಾಡಿಕೊಂಡ್ವಿ. ಬಟ್ ಅದು ರಿಲೀಸ್ ಆದಮೇಲೆ ಅದು ತಗೊಂಡಿದ್ದು ವಿಸ್ತಾರ ಆಗಿರ್ಬೋದು, ಅಂದರೆ ಅದರದ್ದು ಏನದು ಅದು ಹರಡಿದ್ದಿರ್ಬೋದು, ಮತ್ತು ಆಮೇಲೆ ಅದು ಜನಗಳಿಗೆ ರೀಚ್ ಆಗಿದ್ದಿರ್ಬೋದು. ಅದಾದಮೇಲೆ ನಮಗೆ PKT ಸೆಂಟರ್ಗಳಲ್ಲೂ ಸಹ ಜನ ತುಂಬಿ ಅದನ್ನು ಎಂಜಾಯ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದನ್ನ ಮುಂಚಿಂದಲೇ ನಾವು ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಿದ್ರೆ ಬಹುಶಃ ಈ ಥರದ ನಮಗೊಂದು ಸಣ್ಣ ಸಮಸ್ಯೆ ಎದುರಾಗ್ತಿದ್ದಿಲ್ಲ ಅಂತ ಅನಿಸ್ತು. ಸೊ ಸ್ಟಾರ್ಟಿಂಗಿಂದನೇ ನಮ್ದೊಂದು ಟಾರ್ಗೆಟ್ ಆಡಿಯನ್ಸ್ ಥರ ನಾವು ಫಿಕ್ಸ್ ಮಾಡ್ಕೊಂಡ್ಬಿಟ್ವಿ, ಅಲ್ಲಿ ನಾವು ಇದಾಗಿದ್ದು. ಹಾಗಾಗಿ ನಮಗೆ ಹೆಚ್ಚು ನಮ್ಮ ಸುತ್ತವಲಯದಲ್ಲಿ ಭಾಳಷ್ಟು ರೀಚ್ ಆಗಿದೆ, ಅದು ಬಿಟ್ಟು ಹೋಗಿಲ್ಲ ಅನ್ನೋದು ಒಂದು ಸಣ್ಣ ಕೊರಗಿತ್ತು. ಸೊ ಇದಾದ ಮೇಲೆ ನಮಗೆ ರೀಸೆಂಟಾಗಿ ಬಂದಿದ್ದು ರಿವ್ಯೂಸ್ ಆಗಿರ್ಬೋದು, ಮತ್ತು ಆಮೇಲೆ ಫುಟ್ಫಾಲ್ಸ್ ಆಗಿರ್ಬೋದು, ಯಾವುದು ನಮಗೆ ಥಿಯೇಟರ್ ಫೀಲಿಂಗ್ಸ್ ಆಗಿರ್ಬೋದು, ಇವಾಗಲೂ ಸಹ ಮಿನಿಮಮ್ ಏನದು 50% 60% ಆಕ್ಯುಪೆನ್ಸಿ ಇದೆ. ಈವನ್ ನಮಗೆ ಏನದು ಶೋಸ್ ಎಲ್ಲ ಎಕ್ಸ್ಟೆಂಡ್ ಆದಮೇಲೆ, ಮತ್ತು ಆಮೇಲೆ ಎಷ್ಟೊಂದು ಥಿಯೇಟರ್ಗಳು ಆ್ಯಡ್ ಆದಮೇಲೂ ಸಹ ನಮಗೆ ಈ ಥರದ ಒಂದು ಫುಟ್ಫಾಲ್ಸ್ ಬಂದಮೇಲೆ ನಮಗೆ ಅನಿಸಿದ್ದು ಈ ಥರದ ಸೆಂಟರ್ಗಳಿಗೆ ನಾವಿನ್ನೂ ರೀಚ್ ಆಗಿಲ್ಲ ಅನ್ನೋ ಕಾರಣಕ್ಕೆ. ಅದೊಂದೇ ಕಾರಣಕ್ಕೆ ನಾವು ಇವತ್ತು ಇಲ್ಲಿ ಸೇರಿರೋದು, ನಿಮ್ಮ ಮೂಲಕ ಹೆಚ್ಚೆಚ್ಚು ಜನಕ್ಕೆ ಇನ್ನೊಂದಿಷ್ಟು ರೀಚ್ ಆಗಲಿ, ನಿಮ್ಮ ಬರವಣಿಗೆ ಮೂಲಕ ಇರ್ಬೋದು ಅಥವಾ ವಿಜುವಲ್ ಮೀಡಿಯಾ ಮೂಲಕ ಇರ್ಬೋದು, ಅದೊಂದೇ ಕಾರಣಕ್ಕೆ ನಾವು ಇವತ್ತು ಇಲ್ಲಿ ಸೇರಿರೋದು. ಸೊ ಅದೇ ಆ ಒಂದು ಪ್ರಶ್ನೆಗೆ ನಾನು ಈ ಥರ ಹೇಳ್ಬೋದು ಅಂತ ಅನಿಸ್ತು. ಎಲ್ರಿಗೂ ಅದೊಂದು ಪ್ರಶ್ನೆ ಇದೆ, ಏನ್ ಮಾಡ್ಬೇಕು ಅಂತ. ಬಟ್ ಯಾರಿಗೂ
ಇಲ್ಲ, ನಮ್ದು ಜನ ಇದೆ ಸರ್, ಅಂದ್ರೆ ಜನ ಬರ್ತಾ ಇದಾರೆ. ನಮಗೆ ಅನ್ಸಿದ್ದು ಅಂದ್ರೆ ಇಲ್ಲಿ ತನಕ ಬಂದಿರೋ ನಾವು ಜನಗಳಿಗೆ ಪರಸ್ಪರ ಭೇಟಿ ಆಗ್ತಿರೋದ್ರಿಂದ ನಮಗೆ ಅನ್ಸಿದ್ದಂದ್ರೆ ಜನಗಳಿಗೆ ಒಂದು ನಮಗೆ ರೀಚ್ ಮಾಡಿಲ್ಲ ಅನ್ನೋ ತರ. ರೀಚ್ ಆದವರೆಲ್ಲ ಖಂಡಿತವಾಗ್ಲೂ ಬರ್ತಾರೆ. ಈಗ ವರ್ಡ್ ಆಫ್ ಮೌತ್ ಇಂದಾನೆ ನಮಗೆ ಇಲ್ಲಿ ತನಕ ಫುಟ್ಫಾಲ್ ಆಗಿರುತ್ತೆ. ನಮ್ದು ಯಾವ್ದೇ ತರದ ಬೇರೆ ತರದ ಯಾವ್ದೇ ಜನಗಳನ್ನ ಕರ್ಕೊಂಬರೋದಾಗ್ಲಿ ಅಥವಾ ನಮ್ಮ ಕಡೆಯಿಂದ ಕರ್ಕೊಂಬರೋದಾಗ್ಲಿ ಯಾವ್ದೇ ತರದ ಪ್ರಯತ್ನಗಳು ನಾವು ಮಾಡಕ್ಕೆ ಆಗಿಲ್ಲ. ಅಂಡ್ ನಮ್ಮ ಸೀಮಿತ ಇದರಲ್ಲಿ ಪರಿಧಿಯಲ್ಲಿ ನಾವು ಮಾಡಕ್ಕೆ ಆಗಿಲ್ಲ. ಬಟ್ ವರ್ಡ್ ಆಫ್ ಮೌತ್ ಇಂದ ಬಂದಿರೋ ಆ ಒಂದು ಪ್ರತಿಕ್ರಿಯೆನೆ ನಮಗೆ ಇಲ್ಲಿ ತನಕ ಕರ್ಕೊಂಬಂದಿದೆ. ಮತ್ತೆ ಬಹಳ ದೊಡ್ಡ ಈ ಏನಂತಾರೆ ಕ್ರಿಟಿಕಲಿ ಒಂದು ಒಳ್ಳೆ ಯಶಸ್ಸನ್ನು ಕೊಟ್ಟಿದೆ. ಬಟ್ ಜನಕ್ಕೆ ನಾವು ಕಮರ್ಷಿಯಲಿ ನಾವು ಯಶಸ್ಸನ್ನು ಕಾಣಬೇಕು. ಆ ಒಂದು ದೃಷ್ಟಿಯಿಂದ ನಾವು ಇನ್ನೊಂದಿಷ್ಟು ಪ್ರಚಾರ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವಾಗ ಹೊರಟಿದ್ದೀವಿ ಸರ್. ಇಲ್ಲ ಸರ್, ಅದು ಜನ ಭಾಗ್ಯಗಳು ಕೂಡಲಿದ್ದಾರೆ ಅಂತ ಕಾಣುತ್ತೆ. ನಮ್ಮ ಸಿನಿಮಾಗೂ ಬೇಕು ಅಂತ ಕಾಣುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ಸ್ವಲ್ಪ ನಾನು 120 ಫ್ರೇಮಲ್ಲಿ ಇದ್ದೀನಿ ಇವತ್ತು, ನಾನು ಸ್ವಲ್ಪ ನಿಧಾನ ಆಯಿತು. ಸರಿಯಾಗುತ್ತೆ ಅಂದ್ಕೊಂಡಿಲ್ಲ, ನಾನು 48 ಫ್ರೇಮ್ ಅನ್ಸ್ಕೊಂಡಿದ್ದೆ. ಇಲ್ಲ ಇಲ್ಲ, ಇಲ್ಲಿ ಬರ್ಬೇಕಾದ್ರೆ ಗೊತ್ತಾಯ್ತು ನಾನು 120 ಫ್ರೇಮಲ್ಲಿ ಇದ್ದೀನಿ ಅಂತ. ಕ್ಷಮೆಯಲ್ಲಿ, ಸಾರಿ. ಒಂದು ಖುಷಿ, ನಾವು ಖುಷಿ ಮಾಡಲೇ ಇದ್ದೇವೆ. ಹೇಳಿದಾಗ ನನಗೂ ಭಾಳ ಬೇಜಾರಾಗ್ತಿತ್ತು, ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಿಮ್ಮ ಸಪೋರ್ಟು ಒಂದು ರೀತಿ ನಮಗೆ ಎಲ್ಲ ಯೋಗರಾಜ್ ಭಟ್ರಿಂದ ಶುರುವಾಗುತ್ತೆ, ಆಮೇಲೆ ಅಶ್ವಿನಿ ಮೇಡಮ್ ಬರ್ತಾರೆ, ಸೂರ್ಯ ಅವರು, ದುನಿಯಾ ವಿಜಿ, ಮತ್ತು ಎಲ್ಲ ಸುಜನ್ ಲೋಕೇಶ್ ಅವರು, ನಮ್ಮ ಡೈರೆಕ್ಟರ್ಸ್ ಚೇತನ್ ಆಗ್ಬೋದು, ಅನಿಲ್ ಕುಮಾರ್, ಎಲ್ಲ ಸಾಕಷ್ಟು ಜನ ಎಲ್ಲರೂ ಅವತ್ತೆಲ್ಲ ನಮ್ಮ ಸಿನಿಮಾದವರೇ ಬಂದು ಹೊರಗಿನ ಜನನೂ ಬಂದು ಇವರೆಲ್ಲೂ ಆಯಿತು. ನಮಗೆ ಇಲ್ಲ ಬೇರೆ ಥರದ್ದು ಆಗಿದೆ ಅಂದ್ಕೊಂಡ್ರೆ ಇವು ಕೆಲವು ತೀರ್ಮಾನಗಳು. ನಾನಿದನ್ನು ಕ್ಲಾಸ್ ಅಂತ ನಾನು ಒಪ್ಪಲ್ಲ, ನಾನಿದನ್ನು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಕ್ಲಾಸು ಮಾಸ ಅಂತ ನಾನು ಸಪ್ರೇಟ್ ಮಾಡೋದಿಲ್ಲ, ಅದು ಹೋಗಿ ತುಂಬ ದಿನಗಳಾಗ್ಬಿಡ್ತು ಆ ಥರ ಕ್ಲಾಸ್ ಮಾಸ ಅಂತ ಹೋಗಿ. ಈಗ ಎರಡನೇ ಥರದ್ದಾಗತ್ತೆ, ಒಂದು ಒಳ್ಳೆ ಸಿನಿಮಾ ಇಲ್ಲ ನೋಡ್ದಿರೋ ಸಿನಿಮಾ, ಹಿಂಗೆ ಆಗುತ್ತೆ. ಇದಿಷ್ಟೆಲ್ಲ ಸಪೋರ್ಟ್ ಇದ್ದು ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿ, ಯಾಕೆಂದರೆ ಹೌದು ಅದನ್ನು ಯಾವತ್ತೂ ನೀವು ಅದನ್ನು ಮಾಡ್ಕೊಂಬಂದಿದ್ದೀರಾ. ಈಗ ಒಂದು ವನ ಅಂತಂದಮೇಲೆ ಅದರಲ್ಲಿ ಆಲದ ಮರನೂ ಇರುತ್ತೆ, ಮತ್ತಿ ಮರನೂ ಇತ್ತು, ಒಂದು ಮುಳ್ಳುಗಿಡನೂ ಇರುತ್ತೆ, ಎಲ್ಲ ಸಣ್ಣದು ದೊಡ್ಡದು ಎಲ್ಲನೂ ಇರುತ್ತವೆ, ಎಲ್ಲ ಒಂದೇ ಥರದ ಅಳತೆ ಮರಗಳು ಇರೋದಿಲ್ಲ ಒಂದು ಕಾಡು ಅಂದಮೇಲೆ. ಇದು ಇದು ಈ ಥರದ ಸಿನಿಮಾಗಳು ಬರೀ ದೊಡ್ಡ ದೊಡ್ಡವ್ರ ಸಿನಿಮಾನೇ ಅಂತಂದಾಗ ಅಷ್ಟು ಈ ಕೋಟಿ ಕೋಟಿಗಳು ಹಾಕೋ ನಿರ್ಮಾಪಕರು ಹಂಗೆ ಸಾಲಲ್ಲಿಲ್ಲ. ಅದು ಕೆಲವರು ಮಾಡ್ತಾರೆ ಅದನ್ನು, ಅದಕ್ಕೆ ಇದಾರೆ ಅದು ಮಾಡ್ತಾರೆ. ಬಟ್ ಅದ್ರ ಜೊತೆ ಈ ಸಣ್ಣವೂ ಹರಿಬೇಕಲ್ಲ, ಎಲ್ಲ ಸಣ್ಣ ಸಣ್ಣ ನದಿಗಳು ಸೇರಿಕೊಂಡು ಆದಾಗ ಸಮುದ್ರ ಆಗುತ್ತೆ. ಈ ನದಿಗಳು ಹರಿವೇ ಇಲ್ಲ ಅಂದಮೇಲೆ ಸಮುದ್ರ ಅದಕ್ಕೂ ಅದ್ರಿಗೂ ಕಷ್ಟ ಆಗುತ್ತೆ, ಆ ಸಮುದ್ರದಕ್ಕೆ ಜೀವ ಹೊಳೆಯೋದನ್ನು ಕಷ್ಟ ಆಗುತ್ತೆ. ನಾವು ಇದನ್ನು ಸಣ್ಣದ ನದಿ ಥರ ಶಿವಮೊಗ್ಗದ ಒಳ್ಳೆ ನದಿ ಇದು ಹರ್ಕೊಂಡು ಹೋಗ್ತೀವಿ ಅಂತ ನಾವು ಅಂದ್ಕೊಂಡ್ವಿ ನಿಜವಾಗ್ಲೂ. ಆದರೆ ಇವತ್ತು ನೋಡಿದಾಗ ನನಗೂ ಇವತ್ತು ಕೇಳಿದ ನನಗೂ ಒಂದು ಬೇಜಾರಾಗ. ಒಂದು ರೀತಿ ಹೌದು, ಎಲ್ಲ ನಾವು ಮಾರ್ನಿಂಗ್ ಶೋ ಎಲ್ಲ 35-40% ಇರುತ್ತೆ, ಆಮೇಲೆ ಮ್ಯಾಟಿ ಮತ್ತು ಫಸ್ಟ್ ಶೋ ಎಲ್ಲ 60-70% ಆಗಿದೆ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಈಗ ನಮಗೂ ಏನು ಕೊಳೆಗಾಲಕ್ಕೆ ಹೋಗಿ ಬರ್ಬೇಕು ನಾವು, ಏನೋ ತಾಯ್ದಾಗ ಗೀತೆ ಮಾಡಿಸ್ಕೊಂಬಂದು ಒಂದು ಒಳ್ಳೇದು ಏನೋ ಒಂದು ಇಂಡಿಪೆಂಡ್ ಮದ್ರಿಸ್ಬೇಕು ಅಂತ ಕಾಣುತ್ತೆ ನಾವು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಪೋರ್ಟ್ ಬೇಕು ಅದನ್ನು. ಹೌದು, ಏನು ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ. ಮೋಸ್ಟ್ಲಿ ಜನ ಎಲ್ಲ ಭಾಗ್ಯಗಳು ಮೂಡಲ್ಲಿರ್ಬೇಕೇನೋ, ಎಲ್ಲ ಭಾಗ್ಯಗಳು ಕಾಲ ಅಲ್ಲ ಇದು. ಇದ್ರಲ್ಲಿ ನಮ್ಮ ಸಿನಿಮಾದು ಮರಳಕ್ಕೆ ಇದನ್ನು ನಾವು ಸಿನಿಮಾದವ್ರು ತುಂಬ ಮುಂಚೆನೆ ಮಾಡಿಬಿಟ್ವಿ. ಇದು ಟಿಪೆನ್ ಕೆರಿಯರ್ ಅಂತೆ ಅದಂತೆ ಪುಸ್ತಕ ಅಂತೆ ಮಾಡೋದು, ಟಿಕೆಟ್ ಜೊತೆಗೆ ಆಮೇಲೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ತುಂಬ ಮಾಡಿದ್ವಿ. ಅದಾದಮೇಲೆ ಸುಮ್ಮನಾಯ್ತು, ಗೊತ್ತಿಲ್ಲ ಈಗ ಗೊತ್ತಿಲ್ಲ ಯಾಕಂದರೆ ಇದು ಎಲ್ಲ ಸಮಸ್ಯೆಗಳನ್ನು ಹೌದು ಇದನ್ನು ನೋಡ್ತಿಲ್ಲ ಅಂತ. ನಮಗೊಂದು ರೇಂಜ್ಗೆ ನಮಗೆ ಇನ್ನು ಫೇಸ್ಬುಕ್ ತೆಗೆದ್ರೆ, ಯೂಟ್ಯೂಬ್ ತೆಗೆದ್ರೆ, ಬೇರೆ ಥರದಲ್ಲಿ ಜನ ಮಾತಾಡೋದಾಗಲಿ ಅಲ್ಲಿ ನೋಡಿದಾರಲ್ಲ ಅಂತ ಅನಿಸುತ್ತೆ. ನಾವೆಲ್ಲ ನಾನೆಲ್ಲೋ ತರಕಾರಿ ಅಂಗಡಿಗಳಲ್ಲೆಲ್ಲ ಹೋದಾಗ ಶಾಖಾರಿ ಕೊಚ್ಚಿಬಿಟ್ಟಿದ್ದೀರಾ ಕತ್ತರಿಸ್ಬಿಟ್ಟಿದ್ದೀರಾ ಅಂತ ನಾವು ಇದನ್ನು ನೋಡಿದ್ರೆ ಅಂದರೆ ನಮ್ಗೆ ಆ ವರ್ಗದ ಜನ ನೋಡೋದೇ ಭಾಳ ಮುಖ್ಯ ಆಗುತ್ತೆ ಎಲ್ಲ ಥರದ್ದು ಇದನ್ನು. ಗೊತ್ತಿಲ್ಲ ಏನು ಮಂತ್ರ ಮಾಡಬೇಕು. ನೀವು ನಮಗೆ ಕಿವಿಲಿ ಹೇಳಿದ್ರು ಪರವಾಗಿಲ್ಲ, ಹಿಂಗೆ ಮುಕ್ತವಾಗಿ ಹೇಳಿದ್ರು ಪರವಾಗಿಲ್ಲ, ಒಂದೇನೋ ಬೇರೆ ಥರದ್ದು ಹೇಳ್ಕೊಡಿ, ಅದನ್ನು ನಾವು ಅದನ್ನು ಮಾಡ್ತೀವಿ. ಅಷ್ಟಾಗಿ ನಮಗೆ ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡೋಣ, ಆ ಖುಷಿಯೇ ಬಂದೆ ಸಪೋರ್ಟ್ ಮಾಡಿದ್ದ ವಿಚಾರವಾಗಿ ನಾವು ಮಾತಾಡಬೇಕು ಅಂತಾನೆ. ನಿಜವಾಗ್ಲೂ ಆ ಥರದಲ್ಲಿ ಕನ್ನಡದ ಪ್ರೇಕ್ಷಕರು ಎಲ್ಲ ತಾಂತ್ರಿಕ ನೀವು ಚಾನಲ್ ಟಿ ವಿ ಚಾನಲ್ಲಾಗ್ಬೋದು, ಯೂಟ್ಯೂಬ್ನವ್ರು ಆಗ್ಬೋದು, ನಮ್ಮ ಸಿನಿಮಾದವ್ರು ಆಗ್ಬೋದು, ನೋಡಿದವ್ರು ಮೊನ್ನೆ ನಾಗತೇಲ್ ಚಂದ್ರಶೇಖರ್ ನೋಡಿದ್ದಾರೆ, ಅವರು ಎಷ್ಟು ಒಳ್ಳೆ ಮಾತು ಹೇಳಿದ್ದಾರೆ ಅಂದರೆ ಅಷ್ಟು ಒಳ್ಳೆ ಮಾತು ಹೇಳಿದ್ದಾರೆ. ಯಾವ್ಯಾವ ದೃಷ್ಟಿಯಿಂದ ಈ ಸಿನಿಮಾ ಇದು ಒಳ್ಳೆ ಸಿನಿಮಾ ಅಂತ, ಇದ್ಯಾವ್ಯಾವ ದೃಷ್ಟಿಯಿಂದ ಇದು ಒಳ್ಳೆ ಸಿನಿಮಾ ಅಂದ್ಬಿಟ್ಟು ಇವೆಲ್ಲ ಅಂಶಗಳಿದ್ದಾಗ ಗೊತ್ತಿಲ್ಲ ಏನು ಯಾವ್ದು ನೋಡ್ತಾರೋ, ಬೇರೆ ಥರದ್ದು ಏನೇನೋ ಐಟಮ್ ಗಿಟಮ್ ಇಕ್ಬೇಕಾಗಿತ್ತೋ ಇಲ್ಲ ಏನೋ ಗೊತ್ತಾಗ್ತಿಲ್ಲಪ್ಪ ನಮ್ಮ ಏನೋ ಗೊತ್ತಿಲ್ಲ.
ಒಂದು ಆಶಾ ಭಾವನೆ ಇದೆ, ಇದನ್ನ ನೋಡ್ತಾರೆ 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 ಅಂತ. ಅಥವಾ ಆಮೇಲೆ ಓ ಟಿ ಟಿ ಬಂದ್ಮೇಲೆ ಅವರು ನೋಡ್ತಾರೆ, ಗೊತ್ತಿಲ್ಲ ಅವಾಗ ಮೆಚ್ಕೋತಾರೇನೋ ಅಂತ ಅಷ್ಟೇ. ಈಗ ಶಾಖ ಸುಡೋ ಗಾಳಿ ಇನ್ನೂ ಅಂತ ಇಲ್ಲ ಸರ್, ಮಾತಾಡಿದೀವಿ ಅಂದ್ರೆ ಎಲ್ಲಾ ಓ ಟಿ ಟಿ ಕಡೆಯಿಂದನೂ ನಮಗೆ ಬಂದಿದೆ, ಅಂದ್ರೆ ಆಫರ್ ಬಂದಿದೆ. ಮತ್ತ ಆಮೇಲೆ ಅವ್ರ ಕಡೆಯಿಂದನೂ ಒಂದಿಷ್ಟು ವಿಷಯಗಳು ನಮಗೆ ರೀಚ್ ಆಗ್ತಾ ಇದೆ. ಮತ್ತೆ ನಾವು ಒಂದಿಷ್ಟು ವೇಟ್ ಮಾಡ್ತಾ ಇದೀವಿ, ಆದ್ರೆ ಬೇರೆ ಬೇರೆ ಇವರು ನಾವು ಯಾರಿಗೆ ನಾವು ಅಪ್ರೋಚ್ ಮಾಡಿದ್ವಿ ಅವ್ರ ಕಡೆಯಿಂದ ರಿಪ್ಲೈ ಬರಲಿ ಅನ್ನೋದಕ್ಕೂ ನಾವು ಕಾಯ್ತಾ ಇದೀವಿ. ಎರಡು ತರ ಟ್ರಾನ್ಸಾಕ್ಷನ್ ಅಂದ್ರೆ ಕಾನ್ವರ್ಸೇಷನ್ ಆಗಿದೆ, ನಮ್ಮ ಕಡೆಯಿಂದ ಆಗಿದೆ, ಸ್ಯಾಟಲೈಟ್ ಆಗಿರ್ಬೋದು ಓ ಟಿ ಟಿ ಆಗಿರ್ಬೋದು. ಯಾವಾಗ ಇದು ನಮಗೆ ಒಳ್ಳೆ ಬಸ್ ಕ್ರಿಯೇಟ್ ಆಯ್ತು, ಇಂಡಸ್ಟ್ರಿಯಲ್ ಆಗಿರ್ಬೋದು ಅಥವಾ ಈ ಸ್ಯಾಟಲೈಟ್ ಅಲ್ಲಿ ಅಥವಾ ಓ ಟಿ ಟಿ ಬಸ್ ಕ್ರಿಯೇಟ್ ಆಯ್ತು, ಅವಾಗಲೇ ನಮಗೆ ಆ ಥರದ್ದು ಕರೆಗಳು ಬಂದಿತ್ತು. ಸೊ ನಾವು ಒಂದಿಷ್ಟು ಈ ವಿಷಯದಲ್ಲಿ ಬಿಸಿ ಇದ್ವಿ, ಅಂದ್ರೆ ಈ ಕಡೆಯಿಂದ ನಾವು ಜನಗಳಿಗೆ ಹೇಗೆ ರೀಚ್ ಮಾಡಿಸ್ಬೇಕು ಅನ್ನೋ ಒಂದು ಓಡಾಟದಲ್ಲಿ ಧಾವಂತದಲ್ಲಿ ಇದ್ದಾಗ ನಾವು ಅದನ್ನ ನಾವು ಸ್ವಲ್ಪ ಸೈಡ್ ಇಟ್ಟಿದ್ದೀವಿ ಸರ್. ಹೌದು ಸರ್, ಅದಕ್ಕೆ ಅದು ಡೇ ಒನ್ ಇಂದ ನಾವು ಅದೇ ಹೇಳ್ತಾ ಇದ್ವಿ. ಬಟ್ ನಾವು ಇದನ್ನ ಕಂಪ್ಲೀಟ್ಲಿ ಸಿನಿಮಾ ಹಾಲಲ್ಲೇ ಅದನ್ನ ಎಂಜಾಯ್ ಮಾಡ್ಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಸ್ವಲ್ಪ ತಡ ಮಾಡ್ತಿದೀವಿ ಅಷ್ಟೇ ಸರ್. ಯಾಕಂದ್ರೆ ನಾವು ವಿಜುವಲ್ ಇರ್ಬೋದು, ಮ್ಯೂಸಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಮತ್ತೆ ಆಮೇಲೆ ನಾವು ಸೀನ್ನ ಕಟ್ಕೊಟ್ಟಿರೋ ಟ್ರೀಟ್ಮೆಂಟ್ ಇರ್ಬೋದು, ಅದನ್ನೆಲ್ಲ ನಾವು ಗ್ರಾಫ್ನ ಸಿನಿಮಾ ಥಿಯೇಟ್ರಲ್ಲೇ ವರ್ಕ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲೇ ನಾವು ಇದನ್ನ ಥಿಯೇಟ್ರಿಗೆ ತಂದಿದ್ದು. ಇಲ್ಲಾಂದಿದ್ರೆ ನಾವು ಡೈರೆಕ್ಟ್ ಎಕ್ಸ್ಕ್ಲೂಸಿವ್ ಅವಾಗಲೇ ನಮಗೆ ಆಫರ್ ಬಂದಿತ್ತು, ಅಂದರೆ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆನೆ ಡೈರೆಕ್ಟಾಗೆ ನಾವು ಒಂದಿಷ್ಟು ಇವರಿಗೆ ಓ ಟಿ ಟಿಗಳಿಗೆ ನಾವು ಶೋ ಮಾಡಿದ್ವಿ, ಅಲ್ಲಿಂದನೇ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸೊ ಅವಾಗಲೇ ಅವ್ರು ಡೈರೆಕ್ಟ್ ಹೇಳಿದ್ರೆ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಬಿಡಿ, ಇದು ಬೇರೆ ಲೆವೆಲ್ಗೆ ಆಗುತ್ತೆ, ಇಲ್ಲ ನಾವು ಟ್ರೀಟ್ ಮಾಡಿರೋದೆ ನಾವು ಥಿಯೇಟ್ರಿಗೋಸ್ಕರ ಅನ್ನೋ ಕಾರಣಕ್ಕೋಸ್ಕರ ನಾವು ಹೋಲ್ಡ್ ಮಾಡಿದ್ವಿ. ಸೊ ಇವಾಗಲೂ ನಮ್ದು ಉದ್ದೇಶ ಮತ್ತೆ ಆಮೇಲೆ ಬೇಡಿಕೆ ಅದೇ, ಥಿಯೇಟರ್ಗೆ ಬಂದು ದಯವಿಟ್ಟು ನೋಡಿ ಅನ್ನೋ ಒಂದೇ ಉದ್ದೇಶ. ಎಲ್ರಿಗೂ ನಮಸ್ಕಾರ. ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಯಾವುದೋ ಪರ್ಸ್ನಲ್ ಕಾರಣಕ್ಕೆ ನೀವು ಒಂದು ಕೆಲಸನ ಒಪ್ಕೋತೀರಿ, ಆ ಕಾರಣ ಮೀರಿ ಒಂದು ಸಿನಿಮಾ ದಾಟಕ್ಕೆ ಶುರು ಮಾಡಿದ್ಮೇಲೆ ನಿಮ್ಗೆ ಭಾಳ ಸಂತೋಷ ಆಗುತ್ತೆ. ಆ ಥರದ ಸಂತೋಷ ಈ ಸಿನಿಮಾ ಕೊಟ್ಟಿದೆ ನನಗೆ ವೈಯಕ್ತಿಕವಾಗಿ. ಇನ್ನು ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅಗತ್ಯ ತುಂಬ ಇದೆ. ಬಹುಶಃ ನಾನು ಸೆಕೆಂಡ್ ವೀಕ್ ಇನ್ನೂ ಪಿಕಪ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಸರ್, ಕಾದು ನೋಡೋಣ ಇಷ್ಟೇ. ಎಲ್ರಿಗೂ ನಮಸ್ಕಾರ. ಮೂಲತಃ ರಂಗಭೂಮಿಯವ್ರಿಗೆ ಎರಡು ವಿಚಾರದಲ್ಲಿ ಸೈಲೆಂಟ್ ಆಗ್ಬಿಡ್ತೀವಿ, ಒಂದು ಖುಷಿ ಇದ್ದಾಗ ಒಂದು ಬೇಜಾರಾದಾಗ. ಸೊ ಇಲ್ಲಿ ಎರಡೂ ಆಗಿದೆ, ಖುಷಿಗೂ ಮೌನ ಆಗಿದೆ. ಇನ್ನು ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋ ಒಂದು ಆಸೆನಲ್ಲೂ ಸ್ವಲ್ಪ ಮೌನ ಇದೆ. ಇಲ್ಲಿ ಎರಡು ವಿಚಾರ, ಒಂದು ನಾನು ನಟನಾಗೂ ಒಬ್ಬ ನಿರ್ದೇಶಕನಾಗೂ ಯೋಚನೆ ಮಾಡೋದಾದರೆ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗೋದಕ್ಕೆ ನಾವೇನು ಮಾಡಬೇಕು, ಇಲ್ಲಿರುವಂತಹ ಅಷ್ಟೂ ಜನ ಪ್ರಯತ್ನ ಮಾಡ್ತಿರುವಂಥದ್ದು ಬೇರೆ ಥರ ಆದರೆ ಜನ ಯಾಕೆ ಬರ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ಕಾಡೇ ಕಾಡುತ್ತೆ. ಅಫ್ಕೋರ್ಸ್ ಅದು ನಮ್ಮ ಸಿನಿಮಾ ಅಲ್ಲ, ದೊಡ್ಡ ಸಿನಿಮಾಗೂ ಕೆಲಸದಲ್ಲಿ ಕಾಡುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಬನ್ನಿ ದಯವಿಟ್ಟು ಅಂತ ಕೇಳೋದ್ಬಿಟ್ಟು ನಾವು ಶಕ್ತರು ಅಶಕ್ತರು ಗೊತ್ತಿಲ್ಲ, ಬಟ್ ನಾನು ದಯವಿಟ್ಟು ಬನ್ನಿ ಅಂತ ಕೇಳ್ಕೊಳ್ಳೋದು ಅಷ್ಟೇ ನಮ್ಮ ಕೈಲಿರೋದು. ಹೆಚ್ಚೆಚ್ಚು ಜನ ಬನ್ನಿ, ಚೆನ್ನಾಗಿದೆ ಸಿನಿಮಾ, ಬೇರೆ ಥರ ಇದೆ, ವಿಶೇಷವಾಗಿ ಏನೋ ಮಾಡಿದ್ದೀವಿ, ಏನು ಬೇಕಾದ್ರೆ ಹೇಳ್ಕೊಳ್ಳೋಣ ಸರ್, ಆದರೆ ಬನ್ನಿ ದಯವಿಟ್ಟು ಅಂತ ಕೇಳಬೇಕಷ್ಟೇ. ಅಷ್ಟು ಬಿಟ್ಟು ಬೇರೆ ಏನೂ ಅನ್ನಿಸ್ತಾನೆ ಇಲ್ಲ, ಎಲ್ಲ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಇದೆ. ರಂಗಣ್ಣ ಕೊಚ್ತಾರೆ, ಇವ್ರು ಗಾಡಿಯಲ್ಲಿ ಬರ್ತಾರೆ, ನಾನೇನೋ ಮಳೆದಿದ್ದೀನಿ, ಇವ್ರು ಸಖತ್ತಾಗಿ ಮ್ಯೂಸಿಕ್ ಮಾಡಿದ್ದಾರೆ, ಈ ವಯ ಸಖತ್ತಾಗಿ ಬರೆದವನೇ, ಎಲ್ಲವೂ ಬರುತ್ತೆ, ಜನನೇ ಬರಲ್ವೇ, ಅದೊಂದು ಬೇಜಾರಾಗುತ್ತೆ. ಹೆಚ್ಚು ಜನ ಬಂದರೆ ಹೆಚ್ಚು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು, ದುಡ್ಡು ಬರುತ್ತೆ ವ್ಯಾವಹಾರಿಕವಾಗಿ, ಅದು ಬೇರೆ ಪ್ರಶ್ನೆ ಆಗ್ಬೋದೇನೋ, ಅದು ಹೌದು ಕೇಂದ್ರಬಿಂದು ಅದನ್ನೇ. ಆದರೆ ಇನ್ನು ಹೆಚ್ಚು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು ತುಂಬ ಜಾಸ್ತಿ ಪ್ಲಸ್ ಆಗುತ್ತೆ ನಮಗೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಹೆಚ್ಚು ಜನ ಬರೋದಕ್ಕೆ ಅವಕಾಶ ಆಗೋದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಒಂದು ರಾಮಬಾಣ ಸಿಕ್ಕಿದ್ರೆ ಭಾಳ ಪ್ರಯೋಜನಕಾರಿ ಆಗಿರುತ್ತೆ ಅನ್ನೋದು ಈ ಕ್ಷಣದಲ್ಲಿ ನನ್ನ ಮಾತು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಅದೇ ತುಂಬಾ ಬೇಜಾರಾಗ್ತಾ ಇದೆ ಇವಾಗ, ಎಲ್ಲಾ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದ್ದು ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ರೆಸ್ಪಾನ್ಸ್ ಇದ್ದು ರೀಚ್ ಆಗ್ತಾ ಇಲ್ಲ ಅನ್ನೋದು ಕೇಳಿದಾಗ ಆಬ್ವಿಯಸ್ಲಿ ಬೇಜಾರಾಗುತ್ತೆ. ಖಂಡಿತವಾಗ್ಲು ಓ ಟಿ ಟಿಗೆ ಕಾಯ್ದೆ ಥಿಯೇಟ್ರಲ್ಲೇ ಬಂದು ನೋಡಬೇಕು. ಆವಾಗಲೇ ಸರ್ ಹೇಳ್ದಂಗೆ ನಾವು ಇಡೀ ಸಿನಿಮಾನ ಒಂದು ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯೆನ್ಸ್ಗೆನೇ ಕಟ್ಕೊಟ್ಟಿದ್ದೀವಿ. ನಾನು ನನ್ನ ಡಿಪಾರ್ಟ್ಮೆಂಟ್ ಥ್ರೂ ಮಾತಾಡೋದಿದ್ರೆ ಸೌಂಡಲ್ಲಾಗಿರ್ಬೋದು, ನೀವು ಆ ಒಂದು ಸುಬ್ಬಣ್ಣನ ಹೋಟ್ಲಿಗೆ ಹೋಗಬೇಕು, ಆ ಪ್ರಪಂಚದಲ್ಲಿ ಒಳಗಡೆ ನೀವು ಮುಳುಗಬೇಕು ಸಿನಿಮಾದ ಜೊತೆ ಅಂತಂದರೆ ಥಿಯೇಟ್ರು ಅಲ್ಲೇ ನೋಡಿದಾಗ್ಲೇ ಆ ಒಂದು ಓವರ್ಆಲ್ ಎಕ್ಸ್ಪೀರಿಯೆನ್ಸ್ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಆದಷ್ಟು ಬೇಗ ಸಿನಿಮಾ ನೋಡಿ, ಇನ್ನೇನು ಸಾವಿರಾರು ಸಿನಿಮಾಗಳು ಕಾಯ್ತಾ ಇದ್ದಾವೆ ನೆಕ್ಸ್ಟ್ ಬರೋಕ್ಕೆ. ಸೊ ನಮ್ಮನ್ನು ಆ ಪ್ರವಾಹದಲ್ಲಿ ನೀವೇ ತಡೆದು ಗಟ್ಟಿಯಾಗಿ ಹಿಡ್ಕೊಂಡು ನಿಲ್ಲಿಸ್ಬೇಕು ಜನಗಳು ಮಾಧ್ಯಮದವರು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಹೌದು ಸರ್, ಫಸ್ಟ್ ಸಿನ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಪ್ರಶ್ನೆ ಸ್ವಲ್ಪ ಡೌನ್ ಆಗಿತ್ತು, ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕನ್ಫರ್ಮ್ ಆದಲೇ ಹಾ ಚೆನ್ನಾಗಿ ಮಾಡಿದಿರ.